ಈಗ ನಾವು ಭಕ್ತಿ ಮಾಡಕತ್ತೇವೆ ಹೆಂಗ್ ಮಾಡ್ಲತ್ತೇವೆ ದೇವರು ಸಲಹೆ ಸೈಡ್ ಬರೋದು ನಾವು ನೋಡೋಣ ಆ ಕಡೆ ಓಡಕ ನೋಡ್ಲಕ್ಕಿಲ್ಲ ಅವಾಗಿನ ಅವ್ರ ಭಕ್ತಿನ ಬೇರೆ ಐತ್ರಿ ಧ್ಯಾನ ಮಾಡಿರೋ ಸಂಭವಂತಾನ ಅವಾಗಿನ ಅವ್ರು ಹೆಂಗ್ ಧ್ಯಾನ ಮಾಡ್ತಿದ್ರು ಭಗವಂತನ ಹೆಂಗ್ ಓಡಿಸ್ಕೋತಿದ್ರು ಅವಾಗಿನ ಅವ್ರು ಹೆಂಗ್ ಧ್ಯಾನ ಮಾಡ್ತಿದ್ರು ಈಗಿನ ಅವ್ರು ಹೆಂಗ್ ಮಾಡ್ತಾರ ಆಗಿದ್ದಕ್ಕ ಇದಕ್ಕ ಈಗಿದ್ದಕ್ಕ ಬಹಳ ಅಸಮಾನ ಪಡ್ಬೇಕ ಹೊರಗೈತಲ್ರಿ ಅವಾಗ ಬರೇ ಹೊಟ್ಟಿಗೆ ಊಟ ಕೊಟ್ರ ಕಾರ್ಯಕ್ರಮ ಮಾಡ್ತಿದ್ರು ಹೌದಲ್ರಿ ಈಗಂತೂ ಹೊಟ್ಟೆ ಊಟಕ್ಕೆಲ್ಲ ಹೊರಗೆ 100 ರೂಪಾಯಿ ಕಮ್ಮಿ ಕೊಡ್ತೀನಿ ಅಂದ್ರೆ ನೀವೇ ಆಗಲ್ರಿ ಈಗಿನ ಭಕ್ತಿನ ಬೇರೆ ಆಗಿನ ಭಕ್ತಿನ ಬೇರೆ ಗೋರಾ ಕುಂಬಾರ ವಿಠಲ್ ವಿಠಲ್ ಅನ್ಕೋತ ಮಗನ ತುಳಿದು ಗೊತ್ತಿದ್ರ ಅಂತ ಭಕ್ತಿ ಮಾಡಿದ್ರು ಮಾಡ್ಯಾರಲ್ರಿ ನಮ್ ಕಾಕ ಎಟ್ಟು ಕುಣಿತಾರ ಯಾವಾಗ ಸಿಗ್ಬೇಕ್ರಿ ಅವ್ರು ಕುಣಿತಾರಲ್ರಿ ಶ್ವೇತ ಸೈನಿಕ ಒಬ್ರಿ ಹಣ ಕುಣಿತಾರ 45 ವರ್ಷ ನಿಮ್ಗೆ ಕುಣಿತಾನ್ರಿ ಹಿಂಗ ಮಾಡ್ರೆ ಒಲೆಯಂಗಿಲ್ರಿ ಭಗವಂತನ ನಾಮಸ್ಮರಣೆ ಅಂತ ಶಕ್ತಿ ಅದ ನಾವು ಹಂಗ ಮಾಡ್ಬೇಕಾಗ್ತದೆ ಅದು ಒಂದ್ ಬ್ಯಾರೆ ಆಗ್ತದೆ ಭಗವಂತನ ನಾಮಸ್ಮರಣೆ ನಾವು ಅವ್ನ ಮನ ಮುಟ್ಟಾಗ ಮಾಡಿದ್ರಂತ ನಮಗು ನಮಗೂ ಭಗವಂತ ಒಲಿತಾನ್ರಿ ಯಾರ್ಯಾರು ಹೆಂಗ್ ಭಕ್ತಿ ಮಾಡ್ಯಾರ ಅದನ್ನೇ ಹೇಳ್ಬೇಕು ಭಗವಂತನ ನಾಮಸ್ಮರಣೆ ಹ್ಯಾಂಗ ಮಾಡ್ಬೇಕಾಗಿತ್ತಂದ್ರಿ ಹೇಳ್ರಿ ಇವ್ರಿಗಾಗ್ಲೇ ಮನೆ ಕಡೆ ಚೇತರಿ ಬರ್ತೀರ ಆಗುದಿಲ್ಲ ಆಗಂಗಿಲ್ಲ ಅವ್ರು ಹ್ಯಾಂಗ ಏಕ ನಿಶ್ವಾನಂದ ಭಕ್ತಿ ಮಾಡಿದ ಗೋರಾ ಕುಂಬಾರ ಮಾಡಿದ್ರು ಅದನ್ನ ಕೋಶಿನ ಕೆಸರಾಗ ತಗೊಂಡ್ರು ಸಹಿತ ಅವ್ರು ಖಬರ್ ಇದ್ದಿಲ್ಲ ಖಬರ್ ಇದ್ದಿದ್ರು ಅದನ್ನ ಹ್ಯಾಂಗ ಭಕ್ತಿ ಮಾಡೋರು ಈಗೇನು ಯಾರು ಇಲ್ರಿ ಸ್ವಲ್ಪ ಸ್ವಲ್ಪ ಮಾಡ್ತಾರ ಅಂತ ಹೇಳ್ತಾರ ಅಂದ್ರೆ ಮಳೆ ಬಳಿ ಆಗ್ಲಾಗ್ತದೆ ಅಷ್ಟು ಇಲ್ಲದ್ರೆ ಎಲ್ಲ ಸತ್ಯನ ಸಾಯಿ ಹೋಗ್ತಿತ್ತು ಆಗ್ತಿತ್ತು ಹೇಳ್ತೀನಿ ಕೇಳ ಅವ್ರು ಹೆಂಗ ಭಕ್ತಿ ಮಾಡ್ಯಾರ ಎಲ್ಲಿ ನೋಡಿದ್ರು ಮೂಳೆ ಇರ್ತಾವಪ್ಪ ಆ ಮೂಳಿನ ಹಾಸಿಗೆ ಮೇಲೆ ಭಗವಂತನ ನಾಮಸ್ಮರಣೆ ಮಾಡೋದಂದ್ರೆ ಅದೊಂದು
ಅಂದ್ರ ನಾವ್ ಈಗ ತಲೆಮಾನ ಬದಲಾಂದ್ರಿ ಇಲ್ಲ ಅಂದ್ರ ಈಗ ಬಾಳ ಬರ್ತಾರ ಇವ್ರಿಗೆ ಬಲಿ ಅಂದ್ರೆ ಬರೀತಾರ್ರಿ ಯಾಕ ಹಂಗಾಗ್ಯದಪ್ಪ ಅಂತಂದ್ರೆ ಇವರು ಭಗವಂತನ ಸೇವೆ ಭಕ್ತಿ ಇಟ್ಟು ಮಾಡೋದ್ರಿ ಮಾಡೋದಿಲ್ಲ ಭಕ್ತಿ ಇಟ್ಟು ಮಾಡಿದವ್ರಿಗೆಲ್ಲ ಒತ್ತೆ ಹೊಲ್ದಾನ್ರಿ ರೊಕ್ಕ ಕೊಟ್ರೆ ಭಕ್ತಿ ಮಾಡೋರು ಹೆಂಗ್ ಮಾಡ್ತಾರೆ ಕಿಸೆ ಕೈ ಹಾಕ್ತಂದ್ರೆ ಯಾವಾಗ ಅದಕ್ಕೆ ಅವಾಗಿನವ್ರು ಹೆಂಗ್ ಮಾಡ್ತಿದ್ರು ಈಗಿನ ಸರ್ಪಂಚ ಅಂದ್ರೆ ಪೂರಾ ಮುಳ್ಳರಿ ಮುಳ್ಳ ಮುಳ್ಳಿನ ಹಾಸಿಗೆ ಮಲ್ಕೊಂಡಂಗ್ ಮಲ್ಕೊಂಡಂಗ ಹೌದು ಅದಕ್ಕೆ ಹತ್ತದ ನೋಡಿ ಭಗವಂತ ಹೊಲ್ದಾನ ಅವ್ರಿಗೆ ಹೊಲ್ದಾನೆ ಭಗವಂತನ ಸೇವೆ ಕರೆಕ್ಟ್ ಆಗಿ ಮಾಡಿದ್ರು ಸಾಕು ಮುಗಿತ್ರಿ